ಇವರಿಬ್ಬರು ಮಾಮ ಇವರು ಇಲ್ಲಿ ಚೀಚು ಮಾಮ ನೀನು ಸಾಕಲ್ಲ. ಹಾಂ ಕರೆಕ್ಟ್. ಅಡುಗೆ ತಂದು ಹಾಕಿ ಸಾರು ಮಸ್ತ್ ಸ್ಮೆಲ್ಲು ಮಸ್ತ್ ಒಂದೊಂದು ಪಲ್ಯ ಹೌದು. ಹೌದೌದು ಬರೋಬ್ಬರ. ನೋಡೋ ನಿಂಗೆ ಸ್ಪೆಷಲ್ ರಂಗೋಲಿ ಇವತ್ತು ನೋಡಲ್ಲೇ ಮುಂಜ್ವಿ ಮಣಿಗೆ. ಹಾಂ ರೀ ಮುಂಜ್ವಿ ಮಣಿಗೆ ಸ್ಪೆಷಲ್ ರಂಗೋಲಿ. ಹಾಂ ಹಾಂ ಕಿಟ್ಟು ಮಮ್ಮ ಏನಲ್ಲಿಗತ್ತ ನೀವು ಚಂದ ಆದಿಲ್ಲ. ನೋಡ ಅರೆ ವಾ ಅರೆ ವಾ ಅರೆ ವಾ ಏ ಭಾಳ ಚಂದ ಆಗ್ಯದ್ರಿ. ಅರೆ ಏ ಭಾಳ ಚಂದ ಆಗ್ಯದ್ರಿ. ಥ್ಯಾಂಕ್ ಯು. ಇಲ್ಲೇ ಮನೆಯವ್ರ ಮಗ್ಳು ಬರ್ರಿ ಇಲ್ಲಿ. ಅಲ್ಲ ಬರ್ರಿ ಇಲ್ಲ ಏನ್ ಮಸ್ತಾಗಿದೆ ಪಂಚಪಕ್ವಾನ. ಅರೆ ವಾ ಸೋ ಸ್ವೀಟ್ ಆಫ್ ಯು. ಭಾರಿ ಮಸ್ತಾಗಿದ್ದೀವು. ವೆರಿ ನೈಸ್ ಭಾಳ ಅಥವಾ ಬಟ್ ವೆರಿ ನೈಸ್. ಶ್ರೀಖಂಡ, ಶಿಕರ್ಣಿ, ಬರ್ಫಿ, ಬಾಲುಷಾ, ಖೀರ್. ಅರೆ ವಾ ಸೂಪರ್. ಹಾಪ ಕುರಿ ಹಾಕೊಂಡ್ಬಿಡ್ರಿ ಬಿಸಿ. ಆಮೇಲೆ ಅನ್ನ ಉಂಡ್ರ ಅನ್ನ ಇರೋದಿನ ಅನ್ನ ಉಂಡ್ರಿ ಬೇಡ ನಾ ಹತ್ಲ ಹೋಗೋಣ. ಮಸ್ತ್ ಪಲ್ಯ ಶ್ರೀಖಂಡ ಶಿಕರ್ಣಿ ಎಲ್ಲ ಬೆಸ್ಟ್.
ಆರುತಿಯ ಕ್ಷೀರ ಸಮುದ್ರ ಮಥನ ಮಾಡಿ ಸರ್ಪವನ್ನೇ ಅಗ್ಗಬೂಡಿ ದೈತ್ಯವನ್ನೇ ನಾಶ ಮಾಡಿ ಆರುತಿಯ ರಾಧರುಕ್ಮಿಣಿಯ ಕೂಡಿ ಭಕ್ತರೋಡು ದಯ ಮಾಡಿ ಗಣನೆ ಪೋದ ಉಡಪಿ ಕೃಷ್ಣ ಎನ್ನ ಪಾಳಿ ಆರುತಿಯ ಹಾಡ್ಬರ್ತದಂಗು ಇದು ಮಂತ್ರೇನು ಇಲ್ಲವಾ? ಸೀರೆ ತಗೊಂಡು